ಒಂದು ಬ್ರೇಕಿಂಗ್ ನ್ಯೂಸ್ ಇದೆ ನೋಡೋಣ ಏನು ಅಂತ. ಓಕೆ, ಈಗ ನಿಮಗೆ ಕೊಟ್ಟ ಟೈಮ್ ಮುಗಿತು. ಅನಗತ್ಯವಾಗಿ ರಸ್ತೆಗಳಿದ್ರೆ ನಿಮಗೆ ಕಾದಿದೆ ಶಾಕ್. ರಸ್ತೆಗಳಿದ್ರೆ ನಿಮ್ಮ ವಾಹನಗಳನ್ನ ಸೀಸ್ ಮಾಡ್ತಾರೆ. ಇಷ್ಟು ದಿನ ಒಂದು ಲೆಕ್ಕ ಆದರೆ ಇನ್ನು ಮುಂದೆ ಇನ್ನೊಂದು ಲೆಕ್ಕ ಅನ್ನೋ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ ಪೊಲೀಸರು. ಮೈಸೂರಿನಲ್ಲಿ ನೋಡ್ತಾ ಇದ್ದೀರಾ ತಾವೀಗಾಗ ವೆಹಿಕಲ್ಗಳನ್ನ ತಪಾಸಣೆ ಮಾಡೋದಕ್ಕೆ ಪೊಲೀಸರು ನಿಂತಿರೋಂಥದ್ದನ್ನ. ಒಂದು ವೆಹಿಕಲನ್ನು ಬಿಡಲ್ಲ ಅನ್ನೋ ಲೆಕ್ಕಾಚಾರ ಇವರದ್ದು. ಹಾಗಾಗಿ ಈಗ ಇವತ್ತಿನಿಂದ ಟಫ್ ರಫ್ ಅಂಡ್ ಟಫ್ ರೂಲ್ಸ್ ಎಲ್ಲ ಕಡೆ ಕಾಣಿಸ್ಕೋತಾ ಇದೆ. ಇನ್ನೇನಿದ್ರು 10 ಗಂಟೆ ಆಯಿತು, ಈಗಾಗಲೇ 10 ಗಂಟೆ ಮೇಲೆ ಇನ್ನೂ ವೆಹಿಕಲ್ಗಳೆಲ್ಲವೂ ಕ್ರಮೇಣ ಕಡಿಮೆ ಆಗಿಬಿಡ್ಬೇಕು. 11-12 ಗಂಟೆ ಅಷ್ಟೊತ್ತಿಗೆ ವೆಹಿಕಲ್ಗಳೇ ಇಲ್ಲ ಅನ್ನುವಂತಹ ಸ್ಥಿತಿಗೆ ಬಂದರೆ ಆಗ ನಿಜಕ್ಕೂ ಕೂಡ ಇವರು ಪೊಲೀಸರು ಸಮರ್ಪಕವಾಗಿ ಕ್ರಮ ಕೈಗೊಂಡಿದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ಇವಾಗ ಅದನ್ನು ನೋಡೋಣ, ಮಾಡ್ತಾ ಇದ್ದಾರೆ ಏನು ಅಂತನ್ಬಿಟ್ಟು ಲೆಕ್ಕಾಚಾರ ತಗೊಳ್ಳೋಣ. ಆದಷ್ಟು ಬೇಗ ಜನ ರೋಡನ್ನು ಖಾಲಿ ಮಾಡ್ಕೋಬೇಕು. ಅಗತ್ಯವಾಗಿ ಓಡಾಡೋರಿದ್ದರೆ ಅವರು ಅದೇನೋ ಡಾಕ್ಯುಮೆಂಟು, ಐ ಡಿ ಕಾರ್ಡು, ಅದು ಇದು ಮತ್ತೊಂದು ಮಗದೊಂದು ತೋರಿಸ್ತಾರೆ. ಅದು ಸಮರ್ಪಕವಾಗಿದ್ದರೆ ಪೊಲೀಸರು ಬಿಡ್ತಾರೆ. ಹೆಲ್ತ್ ಎಮರ್ಜೆನ್ಸಿ ಇದ್ದರೆ ಬಿಡ್ತಾರೆ. ಅದಕ್ಕೆಲ್ಲ ಯಾರೂ ತೊಂದರೆ ಮಾಡಲ್ಲ. ಆದರೆ ನಿಮ್ಮದು ಅನಗತ್ಯ ಅಂತ ಅನ್ಸಿದ್ರೆ, ಇವರು ಬರೋದು ರೋಡ್ಗೆ ಇಳಿಯೋದು ಅವಶ್ಯಕತೆ ಇರಲಿಲ್ಲ ಅಂತ ಅವ್ರಿಗೆ ಅನ್ಸಿದ್ರೆ ಖಂಡಿತವಾಗಿ ಅದನ್ನು ಅವರು ಬಿಡಲ್ಲ. ಓಕೆ, ಬೆಂಗಳೂರಿನ ಗೊರಗುಂಟೆ ಪಾಳ್ಯ ಬಳಿಯಿಂದ ನನ್ನ ಕೊಲೀಗ್ ನಾಗೇಶ್ ನನ್ನ ಜೊತೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ನಾಗೇಶ್, ಇವಾಗ ಐ ಥಿಂಕ್ ಪೊಲೀಸರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ತೋರಿಸಿ ಚಿತ್ರಣ ಹೇಗಿದೆ ಅಂತ. ಏನೋ ಸೀಸ್ ಮಾಡ್ತೀವಿ, FIR ಹಾಕ್ತೀವಿ, ಅರೆಸ್ಟ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ರು. ಶುರುವಾಗಿದೆಯಾ ಅವ್ರ ಕೆಲಸ ಹೇಗೆ? ಅರವಿಂದ್, ಈಗ ಸದ್ಯ 10 ಗಂಟೆ ನಂತರ ತಪಾಸಣೆ ಮಾಡಿ ಅನ್ನುವಂಥ ಸೂಚನೆ ಪೊಲೀಸರಿಗೆ ಇರೋದರಿಂದ ಇಲ್ಲಿವರೆಗೂ ಯಾರೂ ಕೂಡ ವಾಹನಗಳ ತಪಾಸಣೆಯನ್ನು ಮಾಡ್ತಿಲ್ಲ. ನಾನು ಸದ್ಯ ಗೊರಗುಂಟೆಪಳ್ಳ ಸಿಗ್ನಲ್ನ ಸದ್ಯದ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ವಾಹನಗಳು ಎಂದಿನಂತೆ ಓಡಾಟವನ್ನು ಮಾಡ್ತಿದ್ದಾವೆ. 10 ಗಂಟೆ ನಂತರ ಅವರೆಲ್ಲರಿಗೂ ಕೂಡ ತಪಾಸಣೆ ಮಾಡಿ ಅನ್ನುವಂಥ ಒಂದು ಆದೇಶ ಇದೆ ಅನ್ನುವಂಥ ಕಾರಣಕ್ಕಾಗಿ 10 ಗಂಟೆ ಬಳಿಕ ತಪಾಸಣೆ ಮಾಡಲಿಕ್ಕೆ ಪೊಲೀಸರು ಮುಂದಾಗಿರುವಂಥದ್ದು ಒಂದಂತೂ ಸ್ಪಷ್ಟ. ಪೊಲೀಸರು ಸಾಕಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಅನಗತ್ಯವಾಗಿ ಯಾರೂ ಕೂಡ ರಸ್ತೆಗೆ ಬಂದರೆ ಅಂಥವರನ್ನು ಅರೆಸ್ಟ್ ಮಾಡುವ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಇಷ್ಟು ದಿನ ವಾಹನಗಳನ್ನು ಸೀಸ್ ಮಾಡಿ ಮಾಲೀಕರಿಗೆ ಮನೆಗೆ ಕಳಿಸ್ಕೊಡ್ತಾ ಇದ್ದರು. ಇವತ್ತಿನಿಂದ ಮಾಲೀಕರನ್ನು NDMA Act ಅಡಿ ವಶಕ್ಕೆ ಪಡೆದು FIR ದಾಖಲು ಮಾಡಲಿಕ್ಕೆ ಪೊಲೀಸರು ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಪಬ್ಲಿಕ್ ಟಿವಿಗೆ ಸಿಕ್ಕಿರುವಂಥದ್ದು. ಅಲ್ಲಿ ಸಿಚುವೇಶನ್ ನೋಡಿಕೊಂಡು ಅವರಿಗೆ ಜೈಲಿಗೆ ಕಳಿಸ್ಬೇಕೋ ಬೇಡವೋ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವಂಥ ಆದೇಶ ಪೊಲೀಸರಿಗೆ ಇದೆ ಅನ್ನುವಂಥ ಮಾಹಿತಿ ಈಗ ಸದ್ಯಕ್ಕೆ ಇರುವಂಥದ್ದು. ಹಾಗಾಗಿ 10 ಗಂಟೆ ನಂತರ ಇವತ್ತಿನಿಂದ ಅನಗತ್ಯವಾಗಿ ಯಾರೂ ಕೂಡ ರಸ್ತೆಗೆ ಬಂದರೆ ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ಪೊಲೀಸರು ಎಲ್ಲ ರೀತಿಯ ಸೂಚನೆಯನ್ನು ಹಿರಿಯ ಅಧಿಕಾರಿಗಳಿಂದ ಬಂದಿದೆ ಅನ್ನುವಂಥ ಮಾಹಿತಿ ಈಗ ಸದ್ಯಕ್ಕೆ ಇರುವಂಥದ್ದು. ಅರವಿಂದ್, ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗೆ. ನಾಗೇಶ್, ಧನ್ಯವಾದ. ಇದು ಸದ್ಯದ ಪರಿಸ್ಥಿತಿ. ಗೊರಗುಂಟಪಾಳ್ಯ ಅಥವಾ ಯಶವಂತಪುರ ಬೆಂಗಳೂರಿನ ಪ್ರಮುಖ ರಸ್ತೆಗಳು ಆಲ್ರೆಡಿ 60% ರೋಡ್ಗಳನ್ನ ಬ್ಲಾಕ್ ಮಾಡಿದ್ದಾರೆ ಪೊಲೀಸರು. ಉಳಿದಿರೋ ರಸ್ತೆನಲ್ಲಿ ಓಡಾಡ್ತಾ ಇರೋ ಜನರನ್ನ ಪ್ರತಿಯೊಬ್ಬರನ್ನು ನಿಲ್ಲಿಸಿ ಕೇಳಿ ಬಿಡ್ತಾ ಇದ್ದಾರೆ ಪೊಲೀಸರು. ಹಾಗಾಗಿ ಇನ್ನು ಶುರುವಾಗುತ್ತೆ ವೆಹಿಕಲ್ಗಳನ್ನ ಸೀಸ್ ಮಾಡೋದಕ್ಕೆ. ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನೂ ಮಾಡ್ಕೊಂಬಿಟ್ಟಿದ್ದಾರೆ ಪೊಲೀಸರು. ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನೆಂದರೆ ಇಡೀ ದಿನ ಈ ಥರ ಏನಿರೋದು ಬೇಕಾಗಿಲ್ಲ ಪೊಲೀಸರು. ಮಧ್ಯಾಹ್ನದ ತನಕ ಸ್ಟ್ರಿಕ್ಟ್ ಮಾಡಿಬಿಟ್ರೆ ಸಾಕು, ವೆಹಿಕಲ್ಸ್ಗಳು ರೋಡ್ಗಿಳಿಯೋದು ಕಡಿಮೆ ಆಗಿಬಿಡುತ್ತೆ. ಮಧ್ಯಾಹ್ನದ ಮೇಲೆ ಯಾರೂ ಬರಲ್ಲ, ವ್ಯಾಪಾರ ವಹಿವಾಟು ಎಲ್ಲ ಸ್ಟಾಪ್ ಆಗಿಬಿಟ್ಟಿರುತ್ತೆ, ಅವ್ರಿಗೂ ಏನೂ ಕೆಲಸ ಇರಲ್ಲ, ಹಾಗಾಗಿ ಎಲ್ಲ ಮನೆ ಸೇರ್ಕೊಂಬಿಡ್ತಾರೆ. ಆ 3 ಗಂಟೆ ಇದೆಯಲ್ಲ, ಈ 3 ಗಂಟೆ 10, 11, 12, 1 ಗಂಟೆ ತನಕ ಇದು ಇಂಪಾರ್ಟೆಂಟ್ ಟೈಮಿಂಗ್ಸು. ಆಮೇಲಿಂದ ನಿಮ್ಗೆ ಓಡಾಡ್ತಕ್ಕಂಥದ್ದೆಲ್ಲ ಗೂಡ್ಸ್ ವೆಹಿಕಲ್ಸು ಅದು ಇದು ಓಡಾಡ್ಕೊಳ್ತವೆ, ಅದಕ್ಕೆಲ್ಲ ಪರ್ಮಿಷನ್ ಇದೆ, ಏನು ತೊಂದರೆ ಇಲ್ಲ. ಈ ಅನಗತ್ಯವಾಗಿ ಓಡಾಡೋರು ಹೆಚ್ಚಾಗಿ ಓಡಾಡೋದು ಈ ಟೈಮಲ್ಲೇ. ಹಾಗಾಗಿ ಈ ಟೈಮ್ನಲ್ಲೇ ತುಂಬ ಆ್ಯಕ್ಟಿವ್ ಆಗಿರಬೇಕು ಪೊಲೀಸರು. ಮಧ್ಯಾಹ್ನ 1 ಗಂಟೆ ತನಕ ಜನರಿಗೆ ಬಿಸಿ ಮುಟ್ಟಿಸ್ಬಿಟ್ರೆ, ಓ ಇದು ಸರಿಯಿಲ್ಲಪ್ಪ ಇದು ಹೋದರೆ ಪೊಲೀಸರು ಬಿಡಲ್ಲ ಅಂತ ಜನರಿಗೆ ಅನ್ನಿಸ್ಬಿಟ್ರೆ ಆಮೇಲಿಂದ ಮನೆಯಿಂದ ಹೊರಗೆ ಬರಲ್ಲ ಅವರು. ಆ ಮನಸ್ಥಿತಿಗೆ ತರಬೇಕು ಅವ್ರನ್ನ. ಮೈಸೂರಿಗೆ ಹೋಗೋಣ ನನ್ನ ಕೊಲೀಗ್ KP ನಾಗರಾಜ್ ನನ್ನ ಜೊತೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಎಸ್ ನಾಗರಾಜ, 10 ಗಂಟೆ ನಂತರ, 10 ಗಂಟೆ ಆಯಿತು ಇವಾಗ, ಸೊ ಈಗ ತುಂಬ ಆ್ಯಕ್ಟಿವ್ ಆಗಿ ಪೊಲೀಸರು ಕೆಲಸ ಮಾಡಬೇಕಾಗಿರೋವಂಥ ಟೈಮ್ ಒಂದು 3 ಅವರ್ ಅಷ್ಟೇ. 11, 12, 1 ಗಂಟೆ ತನಕ ಇವರು ವೆಹಿಕಲ್ಗಳನ್ನ ಸರಿಯಾಗಿ ತಡೆದು ಬಿಟ್ರೆ ಆಮೇಲಿನ ಜನರ ಓಡಾಟ ಕಡಿಮೆ ಆಗಿಬಿಡುತ್ತೆ. ಹೇಗೆ ನಡೀತಾ ಇದೆ ಆ ಕೆಲಸಗಳೆಲ್ಲ ಅಂತ. ಅರವಿಂದ್, ಆ ಕೆಲಸ ಮೈಸೂರಿನಲ್ಲಿ
ಬಹಳ ಉತ್ತಮವಾಗಿ ನಡೀತಾ ಇದೆ. ಮೈಸೂರಿನಲ್ಲಿ ಪೊಲೀಸರು ಈಗಾಗಲೇ ಅನೇಕ ಎಂದು ಪ್ರಮುಖವಾದಂಥ ಯಾವ ರಸ್ತೆಗಳಲ್ಲಿ ಜನ ಹೆಚ್ಚು ಓಡಾಡ್ತಾ ಇದ್ದಾರೋ ಆ ರಸ್ತೆಗಳಲ್ಲಿ ಬೀದಿಗಿಳಿದಿದ್ದಾರೆ. ಪ್ರತಿಯೊಂದು ವೆಹಿಕಲ್ಗಳು ಕೂಡ ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. 9:30 ಈ ಒಂದು ತಪಾಸಣೆ ಶುರುವಾಗಿದೆ. ಅದನಂತರದಲ್ಲಿಯೂ ಕೂಡ ಬರುವಂತಹ ವೆಹಿಕಲ್ಗಳನ್ನು ಪೊಲೀಸ್ನವರು ಸೀಸ್ ಮಾಡ್ತಾ ಇದ್ದಾರೆ. ಯಾರು ಅನಗತ್ಯವಾಗಿ ಓಡಾಡ್ತಾ ಇದ್ದಾರೋ ಆ ವೆಹಿಕಲ್ಗಳನ್ನ ಪೊಲೀಸ್ನವರು ಸೀಸ್ ಮಾಡಿಕೊಂಡು ಪೊಲೀಸ್ ಠಾಣೆಗಳಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಏಕೆಂದರೆ 9:30 ಕೂಡ ಪೊಲೀಸರು ಹೇಳ್ತಾನೆ ಬರ್ತಾ ಇದ್ದಾರೆ, ಅನಗತ್ಯವಾಗಿ ಓಡಾಡಕೂಡ್ದು, ಜೊತೆಗೆ ಓಡಾಡಿದರೆ ವೆಹಿಕಲ್ಗಳನ್ನ ಸೀಸ್ ಮಾಡ್ತೇವೆ ಅಂತ. ಆ ರೀತಿಯಾಗಿ ಓಡಾಡ್ತಾ ಇರುವಂತಹ ವೆಹಿಕಲ್ಗಳ ಸೀಸಿಂಗ್ ಕೂಡ ಆರಂಭವಾಗಿದೆ. ಮೈಸೂರಿನ ಸಯ್ಯಾಜಿರಾವ್ ರಸ್ತೆಯಲ್ಲಿ ಈ ರೀತಿಯಾಗಿ ಪೊಲೀಸ್ನವರ ತಪಾಸಣೆ ನಡೀತಾ ಇದೆ. ಪ್ರಮುಖವಾಗಿ ಇರುವಂಥದ್ದು ಮೈಸೂರಿನ ಸಯ್ಯಾಜಿರಾವ್ ರಸ್ತೆ, ಮೈಸೂರಿನ ದೇವರಾಜ ಅರಸು ರಸ್ತೆ, ಈ ಒಂದು 2-3 ರಸ್ತೆಗಳಲ್ಲಿ ರಸ್ತೆ ಬದಿಗಳಲ್ಲಿ ವ್ಯಾಪಾರವು ಕೂಡ ಆರಂಭವಾಗಿರುವಂತಹ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಓಡಾಟವು ಕೂಡ ಜಾಸ್ತಿ ಇದೆ. ಹಾಗಾಗಿ ಪ್ರತಿ ವೆಹಿಕಲ್ಗಳನ್ನು ಕೂಡ ಬರ್ತಾ ಇರುವಂತಹ ಪ್ರತಿ ವೆಹಿಕಲ್ಗಳು ಕೂಡ ಪೊಲೀಸ್ನವರು ಚೆಕ್ ನಡೆಸ್ತಾ ಇದ್ದಾರೆ. ಒಂದು ವೇಳೆ ಅನಗತ್ಯವಾಗಿ ಅವರು ಓಡಾಟ ಇದ್ದರೆ ಆ ವೆಹಿಕಲ್ಗಳನ್ನ ತಕ್ಷಣದಲ್ಲೇ ಸೀಸ್ ಮಾಡುವಂಥ ಕೆಲಸ. ಮತ್ತು ನೀವಾಗಲೇ ಹೇಳಿದಂತೆ ಪೊಲೀಸರು 1-3 ತಾಸುಗಳ ಕಾಲ ಈ ರೀತಿಯಾಗಿ ಒಂದು ಬಿಗಿಯಾದಂತಹ ಕ್ರಮಗಳನ್ನ ಕೈಗೊಂಡ್ರೆ ನಿಶ್ಚಿತವಾಗಲೂ ಕೂಡ ಅದು ಇದರ ಎಫೆಕ್ಟ್ ನಾಳೆಗಿರುತ್ತೆ. ಯಾಕೆಂದರೆ ಪೊಲೀಸ್ನವರು ತಪಾಸಣೆಯನ್ನು ಮಾಡ್ತಾರೆ, ವಾಹನಗಳನ್ನ ಸೀಸ್ ಮಾಡ್ತಾರೆ ಎನ್ನುವಂತಹ ಭಯನಾದರೂ ಇರುತ್ತೆ. ಸಾಮಾನ್ಯವಾಗಿ ಮೈಸೂರಿನಲ್ಲಿ ದೊಡ್ಡ ಮಟ್ಟದ ರೂಲ್ಸ್ಗಳು ಬ್ರೇಕ್ ಆಗಿಲ್ಲ, ಆದರಲ್ಲೂ ಕೂಡ ಕೆಲವೊಂದಿಷ್ಟು ಮಂದಿ ಅದೇ ಮನಸ್ಥಿತಿಯಲ್ಲಿ ಇದ್ದಂಥವರೇ ಇರ್ತಾರೆ. ಹಾಗಾಗಿ ಅಂಥವರ ಓಡಾಟವನ್ನು ನಿಯಂತ್ರಿಸುವ ಕೆಲಸವನ್ನು ಮೈಸೂರಿನ ಪೊಲೀಸ್ನವರು ಮಾಡ್ತಾ ಇದ್ದಾರೆ. ಅರವಿಂದ್, ಇವೆಲ್ಲ ಮೈಸೂರಿನ ಪ್ರಮುಖ ರಸ್ತೆಗಳಾಯಿತು ಕೆಪಿ. ಈಗ ಬಡಾವಣೆಗಳಲ್ಲೂ ಕೂಡ ಆಯಾ ಏರಿಯಾಗಳಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿಕೊಂಡಿದ್ದಾರಾ? ಅರವಿಂದ್, ಕೆಲವೊಂದಿಷ್ಟು ಬಡಾವಣೆಗಳಲ್ಲಿ ಆಯಾ ಬಡಾವಣೆಗಳ ನಿವಾಸಿಗಳೇ ಬ್ಯಾರಿಕೇಡ್ಗಳನ್ನ ಹಾಕ್ಕೊಂಡಿದ್ದಾರೆ, ತಡೆಗೋಡೆಗಳನ್ನ ಅಂದರೆ ಬ್ಯಾರಿಕೇಡ್ಗಳನ್ನು ಕೂಡ ಕಟ್ಕೊಂಡಿದ್ದಾರೆ. ಹಾಗಾಗಿ ಕೆಲವೊಂದಿಷ್ಟು ಬಡಾವಣೆಗಳೇ, ಪರ್ಟಿಕ್ಯುಲರ್ ಆಗಿ ಕೆಲವೊಂದಿಷ್ಟು ಬಡಾವಣೆಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಓಡಾಟಗಳಿಲ್ಲ. ಅದರಲ್ಲೂ ಕೆಲವೊಂದು ಏರಿಯಾಗಳು ಇರ್ತವಲ್ಲ, ಆ ಏರಿಯಾಗಳಲ್ಲಿ ಓಡಾಟ ಇರುತ್ತೆ. ಹಾಗಂತ ಅರವಿಂದ್, ಪ್ರತಿ ರಸ್ತೆಯ ಪ್ರತಿ ಬಡಾವಣೆಯ ಪ್ರತಿ ರೋಡ್ಗಳಿಗೂ ಕೂಡ ಪೊಲೀಸ್ನವ್ರನ್ನ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಜನ ಅರ್ಥ ಮಾಡ್ಕೋಬೇಕು, ಯಾಕಂದರೆ ಪ್ರಮುಖವಾದಂಥ ರಸ್ತೆಗಳಲ್ಲಿ ಪೊಲೀಸ್ನವ್ರನ್ನ ಹಾಕ್ಬೋದು, ಆದರೆ ಪ್ರತಿ ರಸ್ತೆಗೂ ಕೂಡ ಪೊಲೀಸ್ನವ್ರನ್ನ, ಪ್ರತಿ ಬಡಾವಣೆ ಒಳಗಿರುವಂಥ ರಸ್ತೆಗಳಿಗೂ ಕೂಡ ಪೊಲೀಸ್ನವರು ನಿಯೋಜನೆ ಸಾಧ್ಯನೇ ಇಲ್ಲ. ಅದನ್ನು ಆಯಾ ಬಡಾವಣೆಗಳ ನಿವಾಸಿಗಳೇ ಮಾಡ್ಕೋಬೇಕು. ಮೈಸೂರಿನ ಮಟ್ಟಿಗೆ ಹೇಳೋದಾದರೆ ಕೆಲವೊಂದಿಷ್ಟು ಏರಿಯಾಗಳಲ್ಲಿ ಬಿಗಿಯಾದಂತಹ ರೂಲ್ಸ್ಗಳಿದ್ದಾವೆ, ಆದರೆ ಕೆಲವೊಂದಿಷ್ಟು ಏರಿಯಾಗಳಲ್ಲಿ ಆ ರೂಲ್ಸ್ಗಳು ಕಣ್ಮರೆಯಾಗಿರುವಂಥದ್ದು ಸತ್ಯ. ಹಾಗಂತ ಮಟ್ಟಕ್ಕೆ ಎಲ್ಲ ರಸ್ತೆಗಳಲ್ಲೂ ಕೂಡ ಪೊಲೀಸರು ಆಗೋದಿಲ್ಲ. ಜನರೇ ಅದನ್ನು ಸ್ವಯಂ ಪ್ರೇರಿತವಾಗಿ ಅರ್ಥ ಮಾಡ್ಕೋಬೇಕು, ಮತ್ತು ಆ ಬಡಾವಣೆಗಳಲ್ಲಿರುವಂತಹ ಜನರೇ ಸ್ವಯಂ ಪ್ರೇರಿತವಾದಂಥ ಲಾಕ್ಡೌನ್ನ ನಿಯಮಗಳನ್ನ ಅನುಸರಿಸಿದರೆ ಮಾತ್ರ ಈ ನಿಯಮಗಳ ಪಾಲನೆ ಸಾಧ್ಯವಾಗುವಂಥದ್ದು. ಅರವಿಂದ್, ಓಕೆ ಕೆಪಿ, ಥ್ಯಾಂಕ್ ಯು, ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದ. ವಾಪಸ್ ಬೆಂಗಳೂರಿಗೆ ಬರೋಣ. ನನ್ನ ಕೊಲೀಗ್ ಲೋಕೇಶ್ ಅವರು ಮೈಸೂರು ರೋಡ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಲೋಕೇಶ್, ಇವಾಗ ಹೇಗಿದೆ ಪೊಲೀಸರ ಬಿಗಿ ಕ್ರಮಗಳು? ಅರವಿಂದ್, ಈಗ ಮೈಸೂರು ರಸ್ತೆಯಲ್ಲಿ ಆಗಲೇ 9:30 ಕೂಡ ಜನರನ್ನು ಚದುರಿಸುವಂಥ ಕೆಲಸ ಮಾಡ್ತಾ ಇದ್ದರು. ಸ್ವಲ್ಪ ಮಟ್ಟಿಗೆ ವೆಹಿಕಲ್ಗಳ ಸಂಖ್ಯೆ ಕಡಿಮೆ ಆಗಿದೆ. ಈಗ ಪೊಲೀಸರು ಕೂಡ ಆ ವೆಹಿಕಲ್ಗಳನ್ನು ಚೆಕ್ ಮಾಡುವಂಥ ಕೆಲಸ ಕೂಡ ಈಗ ಮಾಡ್ತಾ ಹೋಗ್ತಾ ಇದ್ದಾರೆ. ಇದು ಮೈಸೂರು ರಸ್ತೆಯಲ್ಲಿ ಪ್ರತಿಯೊಬ್ಬರು ಪೊಲೀಸರು ಕೂಡ ಈಗ ಯಾವ ವೆಹಿಕಲ್ ಬರುತ್ತೋ ಆ ವೆಹಿಕಲನ್ನು ಚೆಕ್ ಮಾಡಿ ಬಿಡುವಂಥ ಕೆಲಸ ಕೂಡ ಈಗ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂದರೆ ಈ ಒಂದು ರಸ್ತೆಯಲ್ಲಿ ಎಸೆನ್ಷಿಯಲ್ ಸರ್ವಿಸ್ ಜಾಸ್ತಿ ಇತ್ತು, ತರಕಾರಿ ಮಾರ್ಕೆಟು, ಜೊತೆಗೆ ಜನ ವ್ಯಾಪಾರ ಮಾಡ್ತಕ್ಕಂಥವ್ರು ಇದ್ದರು, ಅಂಥವ್ರನ್ನ ಚೆಕ್ ಮಾಡಿ ಬಿಡುವಂಥ ಕೆಲಸ ಕೂಡ ಈಗ ಮಾಡ್ತಾ ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಎಸೆನ್ಷಿಯಲ್ ಸರ್ವಿಸ್ ಇದ್ರೆ ಮಾತ್ರ ಅವ್ರಿಗೆ ಅವಕಾಶ ಕೊಡುವಂಥದ್ದು, ಇಲ್ಲಾಂದರೆ ಇಲ್ಲ. ಈ ರೀತಿಯಾಗಿ ಇಲ್ಲಿ ಬಿಗಿ ಕ್ರಮಗಳನ್ನು ಆಗಲೇ 9:30 ಕೂಡ ತೆಗೆದುಕೊಂಡಿದ್ರು. ಹಾಗಾಗಿ ಜನರ ಓಡಾಟ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ಬೋದು, ಇನ್ನೊಂದು ಸೈಡ್ಗೆ ಹಾಕಿಸಿ ಕಾರನ್ನು ಚೆಕ್ ಮಾಡುವಂಥ ಕೆಲಸ ಕೂಡ ಈಗ ಪೊಲೀಸರು ಮಾಡ್ತಾ ಹೋಗ್ತಾ ಇದ್ದಾರೆ. ಅಂದರೆ ಅವ್ರ ಎಸೆನ್ಷಿಯಲ್ ಸರ್ವಿಸ್ ಇತ್ತಾ ಇಲ್ವಾ ಅಂತೇಳಿ ಪ್ರತಿಯೊಂದು ವೆಹಿಕಲನ್ನು ಚೆಕ್ ಮಾಡಿ ಬಿಡುವಂಥ ಕೆಲಸ ಈಗ 10 ಗಂಟೆ ನಂತರ ಶುರುವಾಗಿದೆ ಅನ್ನುವಂಥದ್ದು. ಜೊತೆಗೆ ಈ ರಸ್ತೆಯಲ್ಲಿ ಮೈಸೂರು ರಸ್ತೆಯಲ್ಲಿ ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತೇಳಿ ಡೈವರ್ಟ್ ಅನ್ನು ಮಾಡಿರುವಂಥದ್ದು. ಟೌನಲ್ ಕಡೆಗೆ ಹೋಗ್ತಕ್ಕಂಥವ್ರು ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಲ್ಲಿ ಹೋಗ್ಬೋದು, ಈ ಒಂದು ಎಡಭಾಗಕ್ಕೆ ಡೈವರ್ಟ್ ಮಾಡಿ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಸದ್ಯಕ್ಕೆ ಮೈಸೂರು ರಸ್ತೆಯಲ್ಲಿ ವೆಹಿಕಲ್ಗಳ ಓಡಾಟ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಮೈಸೂರು ರಸ್ತೆಯಲ್ಲಿ ಸುಮಾರು ಕಡೆ ಚೆಕ್ಕಿಂಗ್ ಪಾಯಿಂಟ್ಗಳನ್ನು ಹಾಕ್ಕೊಂಡು ಪೊಲೀಸರು ಚೆಕ್ ಮಾಡ್ತಾ ಇರುವಂಥದ್ದು. ಅರವಿಂದ್, ಓಕೆ, ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗೆ ಲೋಕೇಶ್, ಧನ್ಯವಾದ. ನೃಪತುಂಗ ರೋಡ್ ಬಳಿಯಿಂದ ನನ್ನ ಕೊಲೀಗ್ ಮುರಳೀಧರ್ ನನ್ನ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಓಕೆ ಮುರಳೀಧರ್, ನನ್ನ ಕೊಲೀಗ್ ಮಾಹಿತಿಯನ್ನು ಕೊಡ್ತಾರೆ, ಬಟ್ ಅದಕ್ಕೂ ಮೊದಲು ಒಂದಷ್ಟು ಅಪ್ಡೇಟ್ಗಳು ನಮಗೆ ಸಿಗ್ತಾ ಇದೆ. ಆ ಅಪ್ಡೇಟ್ಗಳು ಏನು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ 10 ಗಂಟೆಯ ನಂತರ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಪೊಲೀಸರು ತುಂಬ ಸ್ಟ್ರಿಕ್ಟ್ ರೂಲ್ಸನ್ನು ಜಾರಿಗೆ ತರುತ್ತಾರೆ ಅಂತ
ಒಂದು ಲೆಕ್ಕಾಚಾರ ಜಾರಿಗೆ ತರಬೇಕು ಆಕ್ಚುಲಿ ಆಗಿ ಅವರು. ಸೊ ಅದನ್ನು ನೋಡೋಣ ಯಾವ ರೀತಿ ಜಾರಿಗೆ ತರ್ತಾರೆ ಅಂತ ಅಂದ್ಬಿಟ್ಟು. ಈಗಾಗಲೇ ಕೆಲವರೆಲ್ಲ ನನ್ನ ಕೊಲೀಗ್ಸ್ ಕೊಡ್ತಾ ಇರೋ ಮಾಹಿತಿ ಕಠಿಣ ರೂಲ್ಸ್ಗಳನ್ನ ಹೇಗೆ ಜಾರಿಗೆ ತರ್ತಾ ಇದ್ದಾರೆ ಅಂತಂದ್ಬಿಟ್ಟು. ಓಕೆ, ಬೆಂಗಳೂರಿನಲ್ಲಿ ಫೀಲ್ಡ್ಗೆ ಇಳಿದಿದೆ, ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಫೀಲ್ಡ್ಗೆ ಇಳಿದಿದ್ದಾರೆ. ಅನಗತ್ಯ ಓಡಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿ, ಅನಗತ್ಯ ಓಡಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿ ಹದ್ದು ಮೀರಿ ವರ್ತಿಸಿದರೆ ವಾಹನಗಳನ್ನು ಸೀಸ್ ಮಾಡ್ತಾರೆ, ವಾಹನ ಮಾಲೀಕರ ವಿರುದ್ಧ NDMEA ಕಾಯ್ದೆಯಡಿ ಕೇಸನ್ನು ಹಾಕ್ತಾರೆ, ವಾಗ್ವಾದಕ್ಕಿಳಿದ್ರೆ ಅರೆಸ್ಟ್ ಮಾಡಿ ಜೈಲಿಗೂ ಕಳಿಸ್ತಾರೆ ಪೊಲೀಸರು. ಸೊ ಬಿ ಕೇರ್ಫುಲ್ ನೋಡಿ. ಈಗ ಸ್ವಲ್ಪ ವಿನಾಯಿತಿ ಕೊಟ್ಟಂಗೆ ಆಯಿತು, ಎಲ್ಲ ವೆಹಿಕಲ್ಗಳನ್ನು ಸೀಸ್ ಮಾಡ್ತಾರೆ ಅಂತಿದ್ರು. ಈಗ ಹಂಗಲ್ಲ, ಹದ್ದು ಮೀರಿ ವರ್ತಿಸಿದರೆ ವೆಹಿಕಲ್ಗಳು ಸೀಸ್, ಇಲ್ಲಾಂದರೆ ಕಳಿಸ್ಬಿಡ್ತಾರೆ. ಫೈನ್, ಪೊಲೀಸರ ಜೊತೆ ಸಹಕಾರ ಮಾಡಿ, ಪೊಲೀಸರನ್ನ ಪೊಲೀಸರು ಕೋಆಪರೇಟ್ ಮಾಡಿ, ದಯವಿಟ್ಟು ಪೊಲೀಸರ ಜೊತೆ ವಾದ ಪ್ರತಿವಾದಗಳನ್ನ ಮಾಡಕ್ಕೆ ಹೋಗಬೇಡಿ. ಹಿರಿಯ ಪೊಲೀಸ್ ಅಧಿಕಾರಿಗಳೇ ರಸ್ತೆಗೆ ಬಂದಿದ್ದಾರೆ, ನೋಡ್ತಾ ಇದ್ದೀರಾ ತಾವಲ್ಲಿ ಕೆಲವ್ರನ್ನ ಕರ್ಕೊಂಡು ಪೊಲೀಸ್ ವೆಹಿಕಲ್ನಲ್ಲೇ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಾ. ಹಾಗಾಗಿ ಪೊಲೀಸರ ಜೊತೆ ತುಂಬ ಸೌಜನ್ಯಯುತವಾಗಿ ನಡ್ಕೊಳ್ಳಿ. ಓಕೆ, ಯಾರೋ ಇದೇ ಥರ ಏನೋ ಗಲಾಟೆ ಮಾಡಿದ್ದಾರೆ ಅಂತ ಅನಿಸುತ್ತೆ. ಆ ವ್ಯಕ್ತಿನ ಈಗ ಒಳಗೆ ಕೂರಿಸ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅಕಸ್ಮಾತ್ ಏನಾದರೂ ಪೊಲೀಸರು ಎದುರಿಗೆ ಸಿಕ್ಕಿದ್ರೂ ಕೂಡ, ನಿಮ್ಮ ವೆಹಿಕಲ್ ತಡೆದ್ರೂ ಕೂಡ ತುಂಬ ಸೌಜನ್ಯದಿಂದ ವರ್ತಿಸಿ. ಅವರು ಕೂಡ ತುಂಬ ಸ್ಟ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ರಿಮೆಂಬರ್, ನೀವು ಅವ್ರ ಜೊತೆಯಲ್ಲಿ ವಾಗ್ವಾದಕ್ಕೆ ಇಳಿಯೋದು, ಯಾಕ್ರಿ ಕೀ ಮುಟ್ತೀರಾ, ನಿಮ್ಗೆ ಯಾರ್ರಿ ವೆಹಿಕಲ್ ಸೀಸ್ ಮಾಡೋಕ್ಕೆ ಹೇಳಿದ್ದು, ಏನು ಪರ್ಮಿಷನ್ ಇದೆಯೇನ್ರಿ ನಿಮಗೆ ಅಂತ ಅಂದರೆ ಒದ್ದು ಒಳಗಾಗ್ತಾರೆ. ಇವೆಲ್ಲ ಮಾಡ್ತಾರೆ ಕೆಲವರು, ನೋಡಿದ್ದೀವಿ ನಾವು ರೋಡಲ್ಲಿ. ಏನೋ ಈಗ ಕ್ಯಾಮ್ರಾ ಕಂಡುಬಿಟ್ರೆ, ಪೊಲೀಸರಿಗೆ ಆವಾಜ್ ಹಾಕ್ಬಿಟ್ರೆ ಫುಲ್ ಸುದ್ದಿ ಆಗ್ಬಿಡ್ತೀವಿ ಅಂತ ಅವರು. ಹಾಗಲ್ಲ, ಅದಕ್ಕೆಲ್ಲ ಬಗ್ಗಲ್ಲ. ನೋಡಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ 1, 2, 3, 4, 5, 6 ಜನ ಆಟೋದಲ್ಲಿ ಕೂತಿದ್ದಾರೆ, ಡ್ರೈವರು ಸೇರಿದ 7 ಜನ. ಈ ಥರ ತುಂಬಿಕೊಂಡು ಹೋದರೆ ನೀವು ಎಲ್ಲಪ್ಪ, ಯಾವುದಪ್ಪ ಸೋಷಿಯಲ್ ಡಿಸ್ಟೆನ್ಸ್ ಇಲ್ಲಿ? ಬಂದೆ ಬಂದೆ ಕಣ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮುರಳೀಧರ್ ನನ್ನ ಜೊತೆ ನೃಪತುಂಗ ರಸ್ತೆಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಮುರಳಿ, ಇವಾಗ ಆಲ್ರೆಡಿ ಪೊಲೀಸರು ಕೆಲಸ ಶುರುವಾಗಿದೆ. ವಾಗ್ವಾದ ಮಾಡಿದ್ರೆ, ಹದ್ದು ಮೀರಿ ವರ್ತಿಸಿದರೆ, ಪೊಲೀಸರಿಗೆ ಆವಾಜ್ ಹಾಕಿದ್ರೆ ಮುಲಾಜಿಲ್ಲದೆ ಅಂಥವ್ರನ್ನ ಒದ್ದು ಒಳಗೆ ಹಾಕ್ತಾರೆ ಅಂತಕ್ಕಂಥದ್ದು ಹೇಗಿದೆ ಅಲ್ಲಿನ ಚಿತ್ರಣ ಇವಾಗ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಫೀಲ್ಡ್ಗೆ ಇಳಿದಂತಹ ಹಿರಿಯ ಪೊಲೀಸ್ ಅಧಿಕಾರಿಗಳು, ಪೊಲೀಸರೇ ಅಂದರೆ ಪೊಲೀಸ್ ಆಫೀಸರ್ಗಳೇ ಬಂದಿದ್ದಾರೆ. ಅಂದರೆ DCPಗಳ ನೇತೃತ್ವದಲ್ಲೂ ಸರ್ವೆಲೆನ್ಸ್ ನಡೆಯುತ್ತೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಐ ಥಿಂಕ್ ಕಮಿಷನರ್ ಕೂಡ ರೋಡ್ಗಿಳಿತಾರೆ. ವೆಹಿಕಲ್ಗಳನ್ನ ಸ್ಪಾಟ್ನಲ್ಲೇ ಸೀಸ್ ಮಾಡ್ತಾರೆ ಪೊಲೀಸರಿಗೆ. ಕಮಲ್ ಪಂತ್ ಅವರು ಈಗಾಗಲೇ ಆರ್ಡರ್ ಮಾಡಿದ್ದಾರೆ, ಹಾಗಾಗಿ ಮನೆಯಿಂದ ಹೊರಗೆ ಬರಬೇಡಿ, ಸೇಫ್ ಆಗಿ ಮನೆಯಲ್ಲಿರಿ. ನಿಮ್ಮ ಆರೋಗ್ಯಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇರೋದು, ನಿಮ್ಮ ಆರೋಗ್ಯ, ನಿಮ್ಮ ಕುಟುಂಬದವರ ಆರೋಗ್ಯ, ಅದನ್ನು ರಕ್ಷಣೆ ಮಾಡೋದು ನಿಮ್ಮೆಲ್ಲರ ಹೊಣೆ. ಹಾಗಾಗಿ ದಯಮಾಡಿ ಮನೆಯಲ್ಲೇ ಇರಿ, ಎಲ್ಲೂ ಕೂಡ ಹೋಗಬೇಡಿ, ಮನೆಯಲ್ಲೇ ಇದ್ದು ನಿಮ್ಮ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಬಂದರೆ ಮುಲಾಜಿಲ್ಲದೆ ಒಳಗೆ ಹಾಕ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಸುಕೇಶ್ ಅವರಿಂದ ಪಡ್ಕೊಳ್ಳೋಣ. ಸುಕೇಶ್, ಓಕೆ ಸುಕೇಶ್, ಈಗ 10 ಗಂಟೆ ದಾಟ್ ಆಯಿತು. ಸೊ ಪೊಲೀಸರು ಇವಾಗ ಯಾವ ರೀತಿ ಕ್ರಮ ತಗೊಳ್ತಾ ಇದ್ದಾರೆ, ಏನು ಅಲ್ಲಿನ ಚಿತ್ರಣ ಇವಾಗ? ಅರವಿಂದ, ನಾನೀಗ ಸದಾಶಿವ ನಗರ ಸ್ಯಾಂಕಿ ಸಿಗ್ನಲ್ ಬಳಿಯಲ್ಲಿದ್ದೀನಿ. ಸ್ಯಾಂಕಿ ಸಿಗ್ನಲ್ನಲ್ಲಿ ಪೊಲೀಸರ ಕಾರ್ಯಾಚರಣೆ ಜೋರಾಗಿದೆ. ಈಗಾಗಲೇ ಒಂದು ಹೈಫೈ ಕಾರ್ ಅಂದರೆ BMW ಕಾರನ್ನು ಪೊಲೀಸರು ಕೂಡ ವಶಕ್ಕೆ ಪಡೆದಿದ್ದಾರೆ. ಅದನ್ನು ಹೊರತುಪಡಿಸಿ ಪೊಲೀಸರು ತಪಾಸಣೆಯನ್ನು ತೀವ್ರಗೊಳಿಸ್ತಾ ಇರುವಂಥದ್ದು. ಸದಾಶಿವ ನಗರ ಕಡೆ ಹೋಗೋರಿರ್ಬೋದು, ಯಲಹಂಕ ರಸ್ತೆ ಕಡೆ ಹೋಗಿರ್ಬೋದು, ಯಶವಂತಪುರ ರಸ್ತೆ ಕಡೆ ಹೋಗಿರ್ಬೋದು, ವೈಯಾಲಿ ಕವಲ್ ಕಡೆ ಹೋಗುವಂಥವ್ರು ಇರ್ಬೋದು, ಹೀಗೆ ಎಲ್ಲ ಕಡೆಯಿಂದ 3-4 ಕಡೆಯಿಂದ ಬರುವಂಥವ್ರು ಸಹಜವಾಗಿಯೇ ಇಲ್ಲಿ ಒಂದು ಕಡೆ ಸಿಗ್ತಾರೆ. ಮೇಯ್ನ್ ಸರ್ಕಲ್ ಕೂಡ ಇದಾಗಿರೋದ್ರಿಂದ ಪೊಲೀಸರು ಪ್ರತಿ ವಾಹನಗಳನ್ನು ತಡೆದು ತಪಾಸಣೆ ಮಾಡಿ ಸಕಾರಣವಿಲ್ಲದೆ ಬಂದಿದ್ರೆ ಮುಲಾಜಿಲ್ಲದೆ ಬೈಕ್ ಅಥವಾ ಕಾರನ್ನು ಸೀಸ್ ಮಾಡ್ತಾರೆ. ಈಗಾಗಲೇ ಒಂದು BMW ಕಾರು, ಸದಾಶಿವನಗರದ ನಿವಾಸಿ ಅವರು, ಅವರ ನಂಬರ್ ಪ್ಲೇಟ್ಗೂ ಮತ್ತು ಅವರ RC ಬುಕ್ಕಿಗೂ ಮ್ಯಾಚ್ ಆಗ್ತಾ ಇರಲಿಲ್ಲ, ಅವ್ರ ಜೊತೆಗೆ ಅನಗತ್ಯವಾಗಿ ರಸ್ತೆಗಿಳಿದ್ರು. ಎರಡೂ ಕಾರಣವನ್ನು ಮುಂದಿಟ್ಕೊಂಡು ಆ ಕಾರನ್ನು ಈಗಾಗಲೇ ಸೀಸ್ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ. ಅದೇ ರೀತಿಯಲ್ಲಿ ಸಾಕಷ್ಟು ಪ್ರಕರಣಗಳು ಕೂಡ ಕಂಡು ಬರ್ತದೆ. ಇಲ್ಲೊಂದು ಬೈಕ್ ನಾವು ನೋಡ್ತಾ ಇದ್ದೀವಿ,
ಅಲ್ಲಿ ಏನ್ ಏನ್ ಸರ್ ಏನಾಗಿತ್ತು? ಹೆಲ್ಮೆಟ್ ಹಾಕೊಂಡಿಲ್ಲ, ಡಿಎಲ್ ಇಲ್ಲ ಅವ್ರ ಹತ್ರ. ಕೇಳಿದ್ರೆ ನನ್ನ ಹತ್ರ ಏನಿಲ್ಲ ಸರ್ ಅಂತಾರೆ, ಬರೀ ಇದ್ನ ಹಾಕೊಂಡು ಓಡಾಡ್ತಾ ಇದ್ರು. ನೋಡಿದ್ರು ಎಲ್ಲಿಗೆ ಹೋಗ್ತಿದ್ರಂತೆ? ಲಾಲ್ಬಾಗ್ ತರಕಾರಿ ಹಣ್ಣು ತರಕಾರಿ ಇರು ಅಂತ ಹೇಳ್ತಾ ಇದಾರೆ ಅವರು. ಏನದೇನು ಅವರು ಡಾಕ್ಯುಮೆಂಟ್ಸ್ ಏನು ಮಾಡಿಕೊಂಡಿಲ್ಲ, ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ರು. ನೋಡಿ ಅರವಿಂದ್, ಈಗ ನಾವು ಪೊಲೀಸ್ ಅಧಿಕಾರಿಗಳ ಮಾತನ್ನ ಕೇಳಿದ್ವಿ, ಈ ಒಂದು ಬೈಕ್ ಈಗ ಇದು ಕೂಡ ಸೀಸ್ ಮಾಡ್ತಾ ಇದಾರೆ, ಅಂದ್ರೆ ಅನಗತ್ಯವಾಗಿ ರಸ್ತೆಗೆ ಇಳಿದಿದ್ರು ಅನ್ನುವಂಥದ್ದು. ಹೆಲ್ಮೆಟ್ ಇರಲಿಲ್ಲ, ಡಿ ಎಲ್ ಇರಲಿಲ್ಲ, ಜೊತೆಗೆ ಹೋಗ್ಲಿಕ್ಕೆ ಸಕಾರಣ ಕೂಡ ಅವ್ರಿಗೆ ಇರಲಿಲ್ಲ, ಒಂದು ಸೂಕ್ತವಾದ ಕಾರಣವೂ ಅವ್ರಿಗೆ ಇರಲಿಲ್ಲ. ಆ ಕಾರಣಕ್ಕಾಗಿ ಅವ್ರನ್ನ ಆ ಬೈಕನ್ನು ಸೀಸ್ ಮಾಡ್ತಾ ಇದೀವಿ ಅಂತ ಅಂದ್ರೆ ಮುಲಾಜಿಲ್ದ ಸೀಸ್. ಯಾಕಂದ್ರೆ ಎಷ್ಟೇ ದೊಡ್ಡವರಾದ್ರೂ ಕೂಡ ಬಿಡಬೇಡಿ ಅನ್ನುವಂಥದ್ದು ಈ ಬಾರಿ ಪೊಲೀಸ್ ಕಮಿಷನರ್ ಕಟ್ಟುನಿಟ್ಟಾದ ಸೂಚನೆ ಆಗಿತ್ತು. ಅದೇ ರೀತಿಯಲ್ಲಿ ಮೊದಲ ಬೇಟೆಯೇ ಒಂದು ದೊಡ್ಡ ಕಾರ್ ಅಂದ್ರೆ ಹೈಫೈ ಕಾರ್ ಆಗಿತ್ತು, ಬಿ ಎಂ ಡಬ್ಲ್ಯೂ ಕಾರನ್ನ ಸದಾಶಿವನಗರ ಪೊಲೀಸ್ ಟ್ರಾಫಿಕ್ ಪೊಲೀಸ್ ಈಗಾಗಲೇ ಸೀಸ್ ಮಾಡಿದ್ದಾರೆ. ಅದೇ ರೀತಿಯ ರಸ್ತೆ ಎಲ್ಲ ಕಡೆಗಳಲ್ಲೂ ಕೂಡ ತಪಾಸಣೆಯನ್ನು ತೀವ್ರ ಮಾಡಿದ್ದಾರೆ. ಅರವಿಂದ್, ಓಕೆ, ಒಂದು ವೇಳೆ ನನಗನ್ಸುತ್ತೆ ಅಕಸ್ಮಾತ್ ಏನಾದರೂ ಪೊಲೀಸ್ಗೆ ತಗ್ಲಾಕೊಂಡ್ರೆ ಯಾರಾದರೂ ಅನಗತ್ಯವಾಗಿ ಓಡಾಡ್ತಾ ಇದ್ದು, ಪೊಲೀಸರು ಕೂಡ ತುಂಬ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಸುಖೇಶ್, ಅವ್ರ ಜೊತೆ ಸ್ವಲ್ಪ ಸೌಜನ್ಯಯುತವಾಗಿ ನಡ್ಕೋಬೇಕಾಗುತ್ತೆ. ದಬ್ಬಾಳಿಕೆ ಮಾಡೋದು, ಆವಾಜ್ ಹಾಕ್ತು, ಹೀಗೆಲ್ಲ ಮಾಡಿದ್ರೆ ಪೊಲೀಸರು ಕೇಳಿಸ್ಕೊಳ್ಳಲ್ಲ ಅಂತ ಅನ್ಸುತ್ತೆ. ಖಂಡಿತ ಹೌದು ಅರವಿಂದ್, ಯಾಕಂದ್ರೆ ಲಾಕ್ಡೌನ್ ಘೋಷಣೆ ಆಗೋಕ್ಕೆ ಮುಂಚೆಯಿಂದಲೂ ಕೂಡ ಪೊಲೀಸರು ಸಾಕಷ್ಟು ಒತ್ತಡದಲ್ಲಿದ್ದಾರೆ. ಇನ್ನು ಜಾಸ್ತಿ ಹೇಳಬೇಕಂದ್ರೆ ಕಳೆದ ಒಂದು ವರ್ಷದಿಂದ ಕೂಡ ಪೊಲೀಸರು ಒತ್ತಡದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಲಾಕ್ಡೌನ್ ಘೋಷಣೆ ಆದಾಗ ಕೆಲವು ಕಡೆಯಲ್ಲಿ ಲಾಠಿ ಚಾರ್ಜ್ ಆಯಿತು ಅನ್ನುವಂಥ ವಿಚಾರಕ್ಕೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಯಿತು. ಅನಂತರ ಪೊಲೀಸ್ ಇಲಾಖೆ ಅಧಿಕೃತವಾಗಿ ಆ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ರು, ಯಾರ ಮೇಲೂ ಕೂಡ ಲಾಠಿಯನ್ನು ಎತ್ತಬೇಡಿ ಅನ್ನುವಂಥದ್ದು. ಲಾಠಿಯನ್ನು ಎತ್ತು ಅಂತಿಲ್ಲ, ಹಾಗಂತ ವಾಹನಗಳಲ್ಲಿ ಹೋಗುವಂಥವ್ರನ್ನ ಸುಮ್ಮನೆ ಬಿಡುವಂತೆಯೂ ಇಲ್ಲ. ಒಂದು ರೀತಿಯ ಒತ್ತಡವಂತೂ ಖಂಡಿತ ಅವ್ರಿಗಿದ್ದೇ ಇದೆ. ಸಹಜವಾಗಿಯೇ ತಮ್ಮ ಕೆಲಸವನ್ನು ಕಟ್ಟುನಿಟ್ಟಾಗಿ ಅವರು ಮಾಡಲೇಬೇಕಾಗುತ್ತೆ. ಆ ಕೆಲಸವನ್ನು ಪೊಲೀಸರು ಇವತ್ತಿಂದ ಮಾಡಲೇಬೇಕು, ಯಾಕಂದರೆ ಪೊಲೀಸ್ ಇಲಾಖೆ ಅಥವಾ ಕಮಿಷನರ್ ಅವರ ಸೂಚನೆ ಆ ರೀತಿ ಇದೆ. 10 ಗಂಟೆಯ ನಂತರ ಕಟ್ಟುನಿಟ್ಟಾದ ವಾಹನ ತಪಾಸಣೆಯನ್ನು ಮಾಡಲೇಬೇಕು ಅನ್ನುವಂಥ ಸೂಚನೆಯನ್ನು ಅವರಿಗೆ ಕೊಟ್ಟಿರೋದ್ರಿಂದ ಸಹಜವಾಗಿಯೇ ಒತ್ತಡದಲ್ಲಿರುವಂಥ ಪೊಲೀಸರು ಕೂಡ ತಮ್ಮ ಪಾಲಿನ ಕರ್ತವ್ಯವನ್ನು ನಿರ್ವಹಣೆ ಮಾಡಲೇಬೇಕು. ಜನರು ಕೂಡ ಅವರೊಂದಿಗೆ ಕಿರುಚಾಟ, ಕೂಗಾಟ, ಹಾರಾಟ, ಇನ್ಫ್ಲೂಯೆನ್ಸ್, ಫೋನು ಇವ್ಯಾವುದನ್ನು ಬಳಸದೆ ಅಗತ್ಯವಿದ್ದು ತಾವು ಕಾರಣ ಇದ್ದು ಹೋಗ್ತಾ ಇದ್ದೀವಿ ಅಂದರೆ ಆ ಕಾರಣವನ್ನು ಹೇಳಿ ಅದನ್ನು ದಾಖಲೆಗಳನ್ನು ತೋರಿಸಿ ಮುಂದುವರೆದ್ರೆ ಖಂಡಿತ ಒಳ್ಳೆಯದು ಅನಿಸುತ್ತೆ. ಅರವಿಂದ್, ಓಕೆ, ಥ್ಯಾಂಕ್ ಯು ತಮ್ಮೆಲ್ಲ ಮಾಹಿತಿಗೆ ಸುಖೇಶ್, ಧನ್ಯವಾದ. ಓಕೆ, ಈ ಹೀಗಿದೆ, ಇನ್ನು ಮುಂದಕ್ಕೆ ಇನ್ನೂ ಸ್ವಲ್ಪ ತೀವ್ರವಾಗ್ತಾ ಹೋಗುತ್ತೆ. ಈಗಾಗಲೇ ಪೊಲೀಸರು ಕೆಲವರನ್ನ ಬಂಧಿಸಿ ಕರ್ಕೊಂಡು ಹೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ಬೆಂಗಳೂರಿನಲ್ಲಿ ಇದೆ.